Hi everyone, very good morning. Welcome back to my vlog. ನಾರ್ಮಲ್ ಆಗಿ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಡಕ್ಕೆ ರೆಡಿ ಮಾಡ್ಕೊಂಡೆ. ಆ್ಯಕ್ಚುಲಿ ಮಳೆ ಬಿಡ್ತಿರೋದ್ರಿಂದ ಈ ರಂಗೋಲಿ ಬಿಡಲಿಕ್ಕೆ ಬೇಜಾರಾಗುತ್ತೆ. ಕಾರಣ ಏನಂದರೆ ಬಿಟ್ಟಿದ್ದು ಒಂದು 10 ನಿಮಿಷಕ್ಕೆ ರಂಗೋಲಿ ಎಲ್ಲ ನೀರಲ್ಲಿ ಹೋಮ ಆದಂಗೆ ಆಗುತ್ತೆ. ಬಟ್ ರಂಗೋಲಿ ಬಿಡದೇ ಇರೋಕ್ಕಾಗತ್ತಾ? ಸೊ ಹಿಯರ್ ಕಮ್ಸ್ ದಿ ಬಾರ್ಡರ್. ಸಿಂಪಲ್ ಆಗಿ ಒಂದು ಲೈನ್ ತೊಗೊಳ್ತೀವಿ. ಈ ಚಿಕ್ಕ ವಯಸ್ಸಲ್ಲಿ ನಮಗೆ ನಮ್ಮ ಟೀಚರ್ಸ್ ದ್ರಾಕ್ಷಿ ಹೆಂಗೆ ಬರೆಯೋದು ಅಂತ ಹೇಳ್ಕೊಡ್ತಿದ್ರು ಗೊತ್ತಾ? ಅದೇ ಥರ ಉಲ್ಟಾ ಸೀದಾ ಬಿಟ್ಕೊಳ್ತೀನಿ. ಅದಾದ್ಮೇಲೆ ಅದಕ್ಕೆ ಒಂದು ಲೀವ್ ಶೇಪ್ದು ಇನ್ ಬಿಟ್ವೀನ್ ಡಿಸೈನ್ ಮಾಡ್ತೀನಿ. ಆಮೇಲೆ ಎಲ್ಲಾನು ಕನೆಕ್ಟ್ ಮಾಡ್ತೀನಿ. ಈ ದ್ರಾಕ್ಷಿ ಬಳ್ಳಿ ಬರುತ್ತಲ್ಲ ಅದೇ ಥರ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ, ಆಯ್ತಾ? ಆಮೇಲೆ ಇದ್ರ ಮಧ್ಯದಲ್ಲಿ ಕೆಮ್ಮನ್ನ ಫಿಲ್ ಮಾಡ್ಕೊಳ್ತೀನಿ ಟು ಲುಕ್ ಕ್ಯೂಟ್ ಆ್ಯಂಡ್ ಗುಡ್. ಆಮೇಲೆ ಕ್ಯಾಮ್ರಾನ ನೀಟಾಗಿ ಫೋಕಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಒಂದು ಪ್ಲಸ್ ಸಿಂಬಲ್ನ ಹಾಕೊಳ್ತೀನಿ. ಆಮೇಲೆ ಎಲ್ಲದಕ್ಕೂ ಲೀಫ್ ಡಿಸೈನ್ ಬಿಟ್ಕೊಳ್ತೀನಿ. ಆ್ಯಂಡ್ ಇದು ಈಸಿ ಕೂಡ ಆ್ಯಂಡ್ ಬೇಜಾರಾಗಲ್ಲ. ಓಕೆ, ಈ ಲೀಫ್ ಡಿಸೈನ ನೀಟಾಗಿ ಬಿಟ್ಕೊಂಡ್ರೆ ರಂಗೋಲಿ ನಿಜವಾಗ್ಲೂ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಪ್ಲೀಸ್ ಟು ಫೋಕಸ್ ಆನ್ ದ ಲೀಫ್. ಓಕೆ, ಇದಾದಮೇಲೆ ಮಧ್ಯದಲ್ಲಿ ಒಂದು ಚಿಕ್ಕ ಚಿಕ್ಕ ಸರ್ಕಲ್ಸ್ ಹಾಕೊಂಡು ಬರ್ತೀನಿ. ನೆಕ್ಸ್ಟ್ ಇದನ್ನು ಲೀಫ್ ಥರ ಫಿಲ್ ಮಾಡ್ತೀನಿ. ಆಮೇಲೆ ಇದಕ್ಕೆಲ್ಲ ನೀಟಾಗಿ ಆ ರೌಂಡ್ಗೆ ನಾನು ಕೆಮ್ಮನ್ನ ಫಿಲ್ ಮಾಡ್ತೀನಿ. ನೀವು ಬೇಕಾದ್ರೆ ಫುಲ್ಲು ಮಾಡ್ಕೊಳ್ಳಿ, ಬಟ್ ನನಗೆ ಕೆಮ್ಮನ್ನು ಫುಲ್ ಮಾಡ್ಲಿಕ್ಕೆ ಇಷ್ಟ ಆಗ್ತಿರ್ಲಿಲ್ಲ ಅಂತ ಹೇಳಿ ನಾನು ಇನ್ ಬಿಟ್ವೀನ್ ಮಾತ್ರ ಮಾಡ್ತಾ ಇದ್ದೆ. ಆಮೇಲೆ ಮಧ್ಯದಲ್ಲಿ ಪುಟಾಣಿದಾಗಿ ಒಂದು ಸರ್ಕಲ್ ಹಾಕಿ ಅದಕ್ಕೆಲ್ಲ ಫ್ಲವರ್ ಅಥವಾ ಲೈನ್ಸ್ನ ಡ್ರಾ ಮಾಡ್ತಾ ಹೋಗ್ತೀನಿ. ಹೇಗೆ ಕಾಣಿಸ್ತಿದೆ ನೋಡಿ, ಹಾಗೆ ಚೆನ್ನಾಗಿದೆ ಅಲ್ಲ? ಈಗ ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡಲಿಕ್ಕೆ ನಾನು ಆ ಕಡೆ ಈ ಕಡೆ ಒಂದು ರಿಂಗ್ ಥರ ಬರ್ಕೊಳ್ತೀನಿ. ಈ ಪೆಟಲ್ಸ್ ಥರ ಸೈಡಲ್ಲಿ ಆ ಥರ ಒಂದು ಸ್ವಲ್ಪ ಕ್ಯೂಟಾಗಿ ಕಾಣಿಸ್ಲಿ ಅಂತ. ರಂಗೋಲಿ ಸ್ವಲ್ಪ ಚಿಕ್ಕದು ಅನಿಸ್ತು, ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಮಾಡೋಣ ಅಂತ. ನಿಮಗೆ ಗೊತ್ತಲ್ಲ ನಾನು ಈ ಥರದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಇದ್ದೀನಿ ಅಂತ. ಸೊ ಹಾಗಾಗಿ ಇದಕ್ಕೂ ಕೂಡ ನಾನು ಕೆಮ್ಮಣ್ಣ ಫಿಲ್ ಮಾಡ್ತೀನಿ ನೀಟಾಗಿ ಕಾಣಿಸ್ಲಿ ಅಂತ. ಆ್ಯಕ್ಚುಲಿ ಮುದ್ದೆ ಅನಿಸ್ತಾ ಇತ್ತು ಗೊತ್ತಾ ರಂಗೋಲಿ. ಎಲ್ಲ ಕಡೆ ಕೆಮ್ಮನ್ನ ಫಿಲ್ ಮಾಡಿದ್ಮೇಲೆ ಅದರ ಔಟ್ಕಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ನೀವೇ ನೋಡಿ. ನೀವು ಟ್ರೈ ಮಾಡಿ ಮನೆಯಲ್ಲಿ, ಓಕೆನಾ? ಹೇಗಿದೆ? ಆ್ಯಂಡ್ ಫೋಕಸ್ ಮಾಡ್ತಿರೋ ಕಾರಣ ಕೆಲವೊಬ್ಬರು ರಿವ್ಯೂವರ್ಸ್ ನನಗೆ ಕಮೆಂಟ್ ಮಾಡಿರೋರು, ನೀವು ರಂಗೋಲಿ ಚೆನ್ನಾಗಿ ಬಿಡ್ತೀರಾ ಬಟ್ ನೀವು ನೀಟಾಗಿ ಫೋಕಸ್ ಮಾಡ್ತಾ ಇಲ್ಲ ಆ್ಯಂಡ್ ಬೇಗ ಬೇಗ ಬಿಟ್ಬಿಡ್ತೀರಾ ಅಂತ. ಈಗ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಬಂದೆ. ಬ್ರೇಕ್ಫಾಸ್ಟ್ ಏನಂತ ನೋಡ್ತೀರಾ? ಇಟ್ಸ್ ಸಿಂಪಲ್ ಥಿಂಗ್. ಐ ಜಸ್ಟ್ ಶೋ ಯು ಏನು ಅಂತ. ಓಕೆ, ಇದಕ್ಕಿನ್ನೂ ಹೆಸರಿಟ್ಟಿಲ್ಲ, ನೀವು ಬೇಕಾದ್ರೆ ಹೆಸರಿಡಿ. ಓಕೆ, ದಾಂಡಿ ಎಲ್ಲ ಸ್ವಲ್ಪ ತೊಳ್ಕೊಂಡಿದ್ದೆ, ನೀರು ಆರಿಸಿರ್ಲಿಲ್ಲ, ಸೊ ಹಾಗಾಗಿ ಇವಾಗ ಗ್ಯಾಸ್ ಮೇಲೆ ಆರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ. ಇಷ್ಟು ನೀಟಾಗಿ ಅಬ್ಸರ್ವ್ ಮಾಡಿ ನನಗೆ ಕಮೆಂಟ್ ಕಳಿಸ್ತೀರಾ ಆ್ಯಂಡ್ ಐ ಆಮ್ ಸೋ ಪ್ರೌಡ್ ಆಫ್ ಯು. ತಪ್ಪು ಮಾಡೋದಲ್ಲ, ತಪ್ಪನ್ನ ತಿದ್ದವರು ಇರ್ತಾರೆ ಗೊತ್ತಾ, ಅದಕ್ಕೋಸ್ಕರ ಖುಷಿ ಅನ್ಸುತ್ತೆ. ಥ್ಯಾಂಕ್ ಯು ಸೋ ಮಚ್ ಕಮೆಂಟ್ ಮಾಡಿದವ್ರಿಗೆ, ಲೈಕ್ ಮಾಡಿದವ್ರಿಗೆ. ಈಗ ಬಾಂಡಿಗೆ ಎಣ್ಣೆ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ನಾನು ಮಾಡೋ ಅಡುಗೆ ಎಲ್ಲ ಹೆಲ್ದಿ ಆಗಿರುತ್ತೆ ಅಂತ ಕಮೆಂಟ್ಸ್ ಬಂದಿದೆ. ಐ ಆಮ್ ಸೋ ಹ್ಯಾಪಿ. ಓಕೆ, ಇದೇ ಥರ ಹೆಲ್ತಿ ರೆಸಿಪೀಸ್ಗೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಲಿಕ್ಕೆ ಹೇಳಿ. ಓಕೆನಾ? ಸೊ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಅದು ಸ್ವಲ್ಪ ಚಟಪಟ ಸೌಂಡ್ ಮಾಡಬೇಕು. ಓಕೆ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಅದು ಕೂಡ ಚಟಪಟ ಅಂತ ಹೇಳಬೇಕು. ತುಂಬ ಸಿಹಿ ಅಂತ ಆಗಬಾರ್ದು, ಅಂದರೆ ಸಿಹಿ ಅಂತ ಹೇಳಿದ್ರೆ ಲೈಕ್ ಬ್ಲ್ಯಾಕ್ ಆಗುತ್ತಲ್ಲ ಆ ಥರ ಎಲ್ಲ ಆಗಬಾರ್ದು. ಲೈಟಾಗಿ ಫ್ರೈ ಆಗಿರೋ ಥರ ಅನಿಸಿದ್ರೆ ಸಾಕು. ನೋಡಿ, ಸೈಡಲ್ಲೆಲ್ಲ ಚಟಪಟ ಅಂತ ಲೈಟಾಗಿ ಸೌಂಡ್ ಬರ್ತದೆ. ಕೇಳಿಸ್ತಾ ಇರೋಲ್ಲ, ಯಾಕಂದರೆ ನಾನು ಮ್ಯೂಟ್ ಮಾಡಿದ್ದೀನಿ. ಕಾಣಿಸ್ತಾ ಇದೆ ಅಲ್ಲ?
ಸೊ ಸ್ವಲ್ಪ ಎಲ್ಲ ಚಟಪಟ ಅಂತ ಆಗ್ತಾ ಇರಲಿ ಅಂತ ಕಾಯ್ತಾ ಇರ್ತೀನಿ. ಓಕೆ, ಅದಾದಮೇಲೆ ರೌಂಡ್ ಮಾಡ್ತೀನಿ, ಕಾರಣ ಬಾಣಲಿಗೆಲ್ಲ ಸುತ್ತ ಎಣ್ಣೆ ಆಗಲಿ ಅಂತ. ಆಮೇಲೆ ಸ್ವಲ್ಪ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಸ್ವಲ್ಪ ಕರಿಬೇವು ಹಾಕಬೇಕು ಅಂತ ಅಂದ್ಕೊಳ್ತೀವಿ. ಅದು ಸ್ವಲ್ಪ ಸಿಡಿಲಿ ಅಂತಲೂ ಕಾಯ್ತಾ ಇದ್ದೀನಿ. ಸಿಡಿದ ತಕ್ಷಣ ಕರಿಬೇವು ಹಾಕ್ಬಿಡೋದು ಅಂತ. ಅದು ಸಿಡಿತಾನೇ ಇರಲಿಲ್ಲ, ಯಾಕೆಂದರೆ ಗ್ಯಾಸ್ ಸ್ವಲ್ಪ ಕಮ್ಮಿ ಇಟ್ಟಿದ್ದೆ, ಸಿಹಿ ಆಗಬಾರ್ದು ಅಂತ. ಆ ಸೌಂಡ್ ಬರಲಿ ಅಂತ ಕಾಯ್ತಾ ಇದೆ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿರ್ತೀನಿ, ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ, ನೀಟಾಗಿ ಮತ್ತೆ ಫ್ರೈ ಮಾಡ್ಕೊಳ್ತೀನಿ. ಆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಹುಷಾರು, ಬಿಕಾಸ್ ನಾವು ಫ್ರೈ ಮಾಡ್ಬೇಕಾದ್ರೆ ಜಂಪ್ ಆಗಿಬಿಡುತ್ತೆ. ಹಾಗಾಗಿ ಈಗ ಒಂದು ಕುಕ್ಕರಲ್ಲಿ ಅಕ್ಕಿ ಮತ್ತು ಹೆಸರು ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ತುಂಬ ಸಾಫ್ಟಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕ್ತೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಓಕೆನಾ? ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಬಿಕಾಸ್ ಇದು ಸ್ವಲ್ಪ ಉದ್ರಾಗಿದೆ. ಆ್ಯಂಡ್ ಇದನ್ನು ನೀವು ಸೊಸೈಟಿ ಅಕ್ಕಿಯಲ್ಲಿ ಮಾಡ್ಕೊಳ್ಳಿ, ಇಲ್ಲ ದಪ್ಪ ಅಕ್ಕಿಯಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಸ್ವಲ್ಪ ಉದ್ದ ಅಕ್ಕಿಲೆಲ್ಲ ಅಷ್ಟೊಂದು ಟೇಸ್ಟ್ ಅನಿಸಲ್ಲ ಇದು. ಸೊ ಕುಕ್ಕರಲ್ಲಿ ಸ್ವಲ್ಪ ಅನ್ನ ಇದಾಗಿತ್ತು ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡೆ. ಇದನ್ನು ಸ್ವಲ್ಪ ಹೊತ್ತಾದ್ಮೇಲೆ ತೆಳುವಾಗ್ಬಿಡುತ್ತೆ, ಬಿಕಾಸ್ ಹೆಸರು ಬೇಳೆ ಎಲ್ಲ ಮೆಲ್ಟ್ ಆಗುತ್ತಲ್ಲ, ಅವಾಗ ಸ್ವಲ್ಪ ತೆಳುವಾಗುತ್ತೆ. ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ ಹಾಗೆ. ಓಕೆನಾ? ನೋಡಿ, ತೆಳುವಾಗ್ತಿರೋದು ನಿಮಗೆ ಕಾಣಿಸ್ತಿದೆ ಅಲ್ಲ? ಸ್ಮೆಲ್ ಕೂಡ ಘಮ್ ಅಂತ ಬರ್ತಾ ಇದೆ, ಗೊತ್ತಾಗ್ತಿದ್ಯಾ? ಅಕಸ್ಮಾತ್ ತೆಳುವಾಗಲಿಲ್ಲ ಅಂದರೆ ಬೇಕಾದ್ರೆ ನೀವು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಬಟ್ ಇದು ಸ್ವಲ್ಪ ಕುದಿಸಿದ್ರೆ ನೀಟಾಗಿ ಹೆಸರು ಬೇಳೆ ಎಲ್ಲನೂ ಫುಲ್ ಸ್ಮ್ಯಾಶ್ ಆಗುತ್ತಲ್ಲ, ಅವಾಗ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ಆ್ಯಂಡ್ ಆ್ಯಕ್ಚುಲಿ ಇದು ಹೆಲ್ತಿ ಫುಡ್, ಹುಷಾರಿಲ್ಲದೆ ಇರೋರು ಹುಷಾರಿರೋರು ಇಬ್ಬರು ತಿನ್ಬೋದು. ಬಟ್ ಆ್ಯಕ್ಚುಲಿ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಇದನ್ನು ಮತ್ತೆ ನೀಟಾಗಿ ಸ್ಟಿರ್ ಮಾಡ್ಕೊಳ್ತೀನಿ. ಈ ಕೈ ಬಿಡ್ಲಿಕ್ಕೆ ಹೋಗ್ಬೇಡಿ, ಗಂಟಾಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ಸ್ಟಿರ್ ಮಾಡ್ಕೊತಾ ಇರಿ. ಆದಷ್ಟು ಆ ಹೆಸರು ಬೇಳೆ ಬೇಯಿಸಿರ್ತೀವಲ್ಲ ಅದನ್ನ ಸ್ಮ್ಯಾಶ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಈಗೆಲ್ಲ ಒಂದು ಸೈಡಲ್ಲಿ ಕುದಿ ಸ್ಟಾರ್ಟ್ ಆಯಿತು. ಸೊ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ ಮಾತ್ರ ಹಾಕೊಳ್ತಾ ಇದ್ದೀನಿ, ಜೀರಾ ಪೌಡರ್ ಹಾಕಿಲ್ಲ, ಬರೀ ಪೆಪ್ಪರ್ ಪೌಡರು ಸ್ಪೈಸ್ಗೆ. ಆ್ಯಕ್ಚುಲಿ ವೆದರ್ ತುಂಬ ಚಳಿ ಇದೆ ಅಲ್ವಾ, ಸ್ವಲ್ಪ ಮಸಾಲ ಎಲ್ಲ ಇಗ್ನೋರ್ ಮಾಡಿಬಿಟ್ಟು ಸ್ವಲ್ಪ ಲೈಟಾಗಿ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದಕ್ಕೆ ಪೆಪ್ಪರ್ ಪೌಡ್ರನ್ನ ಹಾಕಿರ್ತೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಅದೆಲ್ಲ ಕುದಿ ಬರಬೇಕು. ಆ್ಯಂಡ್ ಹಸಿಮೆಣಸಿನ್ಕಾಯಿ ಎಲ್ಲ ಏನಿದೆ ಅಲ್ಲ ಅದೆಲ್ಲ ಸ್ವಲ್ಪ ಲೈಟ್ ಗ್ರೀನ್ ಆಗಬೇಕು. ಅಂದರೆ ನಿಮ್ಗೆ ಗೊತ್ತಾಗುತ್ತಲ್ಲ ಅದೆಲ್ಲ ಬೆಂದಿದೆ ನೀಟಾಗಿ ಅಂತ, ಆ ಥರ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಣ್ಣಕ್ಕೆ ಟೊಮೆಟೊ ಹಚ್ಚಿಟ್ಕೊಂಡಿರ್ತೀನಿ, ಆ ಟೊಮೆಟೊನ ಇದಕ್ಕೆ ಹಾಕ್ತೀನಿ. ಟೊಮೆಟೊ ಇಸ್ ಮಸ್ಟ್ ಅಂಡ್ ಶುಡ್ ಇದಕ್ಕೆ ಹಾಕಿ ಮತ್ತೆ ಬಾಡಿಸ್ಕೊಳ್ಳಿ. ಆ ಟೊಮೆಟೊ ಸಾಫ್ಟ್ ಆಗೋವರೆಗೂ ಮತ್ತೆ ಬೇಯಿಸಿ. ನೀಟಾಗಿ ಸ್ಟಿರ್ ಮಾಡ್ಕೊಳ್ಬೇಕು, ಯಾಕಂದರೆ ಇದು ತುಂಬ ಸಾಫ್ಟಾಗಿ. ಇದು ಆ್ಯಕ್ಚುಲಿ ಏನು ಗೊತ್ತಾ, ಚಿಕ್ಕ ಮಕ್ಳಿಗೂ ಕೂಡ ಕೊಡಿ, ತುಂಬ ಚೆನ್ನಾಗಿ ತಿಂತಾರೆ ಮಕ್ಕಳು. ನೀಟಾಗಿ ಒಂದು ಕುದಿ ಬರ್ತಿದೆ ಗೊತ್ತಾ, ಆ ಟೊಮೆಟೊ ಎಲ್ಲ ಸ್ವಲ್ಪ ಲೈಟಾಗಿ ಸಾಫ್ಟ್ ಆಗಬೇಕು, ಆ ಥರ ನೀಟಾಗಿ ಬೇಯಿಸ್ಕೊಳ್ಳಿ. ಓಕೆ, ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಕಲರ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಷ್ಟೇ, ಬೇರೆ. ಬಟ್ ಹಾಕಿದ್ರೆ ಮಾತ್ರ ಲುಕ್ ವೈಸ್ ಮಾತ್ರ ಸೂಪರಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಅರ್ಶಿನ ಪುಡಿ ಹಾಕ್ಕೊಳ್ಳಿ. ಆ ಟೊಮೆಟೊ ಫುಲ್ ಸಾಫ್ಟ್ ಆಗೋವರೆಗೂ ನೀಟಾಗಿ ಬೇಯಿಸ್ಕೊಂಡು ಟರ್ನ್ ಮಾಡ್ತಾ ಹೋಗಿ, ಅಂದರೆ ಸ್ಟಿರ್ ಮಾಡ್ತಾ ಇರಿ, ಡೋಂಟ್ ಸ್ಟಾಪ್. ನಾನು ಆಗಲೇ ಹೇಳ್ದಂಗೆ ಹೆಸರು ಬೇಳೆ ಎಲ್ಲ ಫುಲ್ ಸಾಫ್ಟ್ ಆಗಿರುತ್ತೆ ಗೊತ್ತಾ, ಅದೆಲ್ಲ ಮೆಲ್ಟ್ ಆಗಬೇಕು, ಆ ಥರ ನೀಟಾಗಿ ಬಾಡಿಸ್ಕೊಳ್ಳಿ. ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ನಿಮಗೂ ಬರ್ತಿದ್ಯಾ? ಬರಲ್ಲ, ಯಾಕಂದರೆ ನೀವು ಮನೇಲಿ ಮಾಡ್ಕೊಂಡು ತಿನ್ನಬೇಕು, ಅವಾಗಲೇ ನಿಮಗೂ ಸ್ಮೆಲ್ ಬರೋದು. ಓಕೆನಾ? ನೋಡ್ಲಿಕ್ಕೆ ಮಾತ್ರ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಅಪ್ ನೆಕ್ಸ್ಟ್ ಇದು ಬೇಯ್ತಾ ಇದೆ ಆ್ಯಂಡ್ ರೆಡಿ ಆಗ್ತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡ್ರೆ ಹಾಕ್ಕೊಳ್ಳಿ, ಬಿಕಾಸ್ ನಾನು ಇದಕ್ಕೆ ತುಪ್ಪ ಹಾಕಬೇಕಂತ ಅನಿಸ್ಲಿಲ್ಲ, ಬಿಕಾಸ್ ನಾನು ಮೊಸರು ಬಜ್ಜಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇದೆಲ್ಲ ಒಂದು ಲೇಯರ್ ನೀಟಾಗಿ ಕುದೀತಾ ಇದೆ. ಈ ವೆದರ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸ್ತಾ ಇದೆ. ಸೊ ಆಮೇಲೆ ನಿಮಗೆ ಬೇಕು ಅಂದರೆ ಕೊತ್ತಂಬರಿ ಹಾಕ್ಕೊಳ್ಳಿ, ಬೇಡ ಅಂದರೆ ಇಗ್ನೋರ್ ಮಾಡಿ. ಓಕೆ, ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಹಸಿ ಕೊಬ್ಬರಿ ಇರಲಿಲ್ಲ, ಸೊ ಹಾಗಾಗಿ ಒಣಗಿದ ಕೊಬ್ಬರಿನ ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ಹಾಕೋದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀಟಾಗಿ ಬಾಡಿಸ್ಕೊಳ್ಳಿ, ಆ ಕೊಬ್ಬರಿ ಕೂಡ ಸಾಫ್ಟ್ ಆಗಬೇಕು, ಆ ಥರ.
ಫುಲ್ ನೀಟಾಗಿ ಕುದೀತಾ ಇದೆ, ಸ್ಮ್ಯಾಶ್ ಆಗಿದೆ. ಅಲ್ಲದೆ ಇರೋರು ಕೂಡ ನೀಟಾಗಿ ತಿನ್ಬೋದು. ಬಾಯಲ್ಲಿ ಇಟ್ಕೊಂಡ್ರೆ ಸರ್ರ ಅಂತ ಇಳಿಯುತ್ತೆ. ಯು ಗೈಸ್ ಕ್ಯಾನ್ ಟ್ರೈ. ಸೊ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಇತ್ತು, ಕೊತ್ತಂಬರಿ ಹಾಕಿದ್ದೆ ಆ್ಯಂಡ್ ಮತ್ತೆ ಸ್ಟಿರ್ ಮಾಡ್ಕೊಂಡಿದ್ದೆ. ಆಮೇಲೆ ಇನ್ನೇನು ಪ್ಲೇಟ್ಗೆ ಹಾಕ್ಕೊಳ್ಬೇಕು, ತಿನ್ನಬೇಕು. ಸೊ ಇದಕ್ಕೆ ಸ್ವಲ್ಪ ಮೊಸರು ಬಿಸಿ ಮಾಡ್ಕೊಂಡಿದ್ದೆ, ಹಂಗೆ ಒಂದು ಸ್ವಲ್ಪ ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೆ. ಹಿಯರ್ ಇಸ್ ದ ಔಟ್ಕಮ್. ಟಾಡಾನ್! ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಯು ಗೈಸ್ ಕ್ಯಾನ್ ಟ್ರೈ. ನಾನು ಹೇಳಿದ್ದೆ ಗೊತ್ತಾ, ಅದು ಫುಲ್ ಸಾಫ್ಟ್ ಆದಮೇಲೆ ಒಂಥರ ಹಿಂಗೆ ಸಿಗುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಯು ಗೈಸ್ ಕ್ಯಾನ್ ಟ್ರೈ ಆ್ಯಂಡ್ ಕನ್ಫರ್ಮ್ ಮೀ ಬ್ಯಾಕ್ ವಯ ಕಮೆಂಟ್. ಮೊಸರು ಬಜ್ಜಿ ಜೊತೆ ತಿನ್ನಿ ಅಥವಾ ಬರೀ ಮೊಸರು ಹಾಕ್ಕೊಳ್ತೀನಿ, ಚಟ್ನಿಯಲ್ಲಿ ತಿನ್ನಿ, ಆ್ಯಸ್ ಯು ವಿಶ್. ಹಾಗೆ ತಿನ್ನು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಊಟ ಮುಗ್ದಿತ್ತು, ಮಧ್ಯಾಹ್ನದ ಅಡುಗೆನೂ ರೆಡಿ ಮಾಡ್ಕೊಳ್ತಿದ್ದೆ. ಏನೂ ಇಲ್ಲ, ಹೆಸರು ಕಾಳು, ಮೈಸೂರು ಬೇಳೆನ ಒಂದು ಕುಕ್ಕರಲ್ಲಿ ನೀಟಾಗಿ ತೊಳೆದು ನೆನೆಸಿಟ್ಟಿದ್ದೆ ಒಂದು 15 to 20 minutes. ಈ ನೆನೆಸಿದ್ದು ಬೇಳೆಗಳಿರುತ್ತಲ್ಲ, ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಳ್ತೀನಿ. ಕುಕ್ಕರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಅದು ಮುಳುಗೋಷ್ಟು ನೀರು ಹಾಕ್ತೀನಿ, ಜಾಸ್ತಿ ನೀರು ಹಾಕಲ್ಲ. ಐ ಟೆಲ್ ಯು ವೈ ಅಂತ, ಓಕೆನಾ? ಸೊ ನೀಟಾಗಿ ಅದು ಕುದಿಬೇಕು, ಅಂದರೆ ಫುಲ್ ಒಂದು 2 to 3 ವಿಜಿಲ್ ಆಗಬೇಕು. ಆ ಥರ ನೀಟಾಗಿ ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಟೊಮ್ಯಾಟೊ ಮತ್ತು ಸ್ವಲ್ಪ ಚಿಲ್ಲಿ ಸಣ್ಣಕ್ಕೆ ಕಟ್ ಮಾಡಿರೋ ಚಿಲ್ಲಿನ ಹಾಕ್ಕೊಳ್ಳಿ. ಚಿಲ್ಲಿ ಪೌಡ್ರು ಬೇಕಾದರೆ ಹಾಕ್ಕೊಳ್ಳಿ ಲೇಟರ್, ಬಟ್ ನಾಟ್ ನೌ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಬಟ್ ನಂಗೆ ಇವಾಗ ಸದ್ಯ ಹಸಿಮೆಣಸಿನ್ಕಾಯಿ ಸಾಕು ಅಂತ ಅನ್ನಿಸ್ತು, ಅದಕ್ಕೆ ಇದನ್ನು ಹಾಕ್ಕೊಂಡಿದ್ದೀನಿ. ಈಗ ಲಿಡ್ ಮುಚ್ಚಿಬಿಟ್ಟು ಒಂದು 2 to 3 ಕುದಿಸ್ಕೊಳ್ಳಿ. ಅಂದರೆ ಅದು ಫುಲ್ಲು ನಾವು ಹಾಕಿರೋ ಕಾಳುಗಳೆಲ್ಲ ಫುಲ್ ಸಾಫ್ಟ್ ಆಗಬೇಕು, ಆ ಥರ, ಓಕೆನಾ? ಸೊ ಆದಮೇಲೆ ಕುಕ್ಕರ್ನ ಮುಚ್ತೀನಿ, ಒಂದು 3 to 4 ವಿಜಿಲ್ ಓಡಿಸ್ಕೊಳ್ತೀನಿ. ಆಮೇಲೆ ಅದು ಯಾವ ಥರ ಬೆಂದಿರುತ್ತೆ ಅಂತ ನೋಡಿ. ಈಗ ಫುಲ್ ಸಾಫ್ಟ್ ಆಗಬೇಕು. ನೀವು ಅದು ಸೌಟಲ್ಲಿ ಹಾಕಿದಾಗ ಅದು ಬೇಳೆ ಎಲ್ಲನೂ ಫುಲ್ ಸ್ಮ್ಯಾಶ್ ಆಗಬೇಕು, ಆ ಥರ, ಓಕೆ? ಸೊ ಇದು ನೀಟಾಗಿ ಲೈಕ್ ಅಂದರೆ ಇನ್ನೂ ಒಂದು ಸ್ವಲ್ಪ ಉದ್ರಾಗಿದೆ. ಇದಕ್ಕೆ ಏನು ಮಾಡ್ತೀನಿ, ದಂಟಿನ ಸೊಪ್ಪನ್ನ ಸಣ್ಣಕ್ಕೆ ಹಚ್ಬಿಟ್ಟು ಆ ಕುಕ್ಕರ್ ಇದೆಯಲ್ಲ, ಆ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಬಿಕಾಸ್ ಇದರಲ್ಲಿ ನೀರು ಕಮ್ಮಿ ಇದೆ, ಸೊಪ್ಪು ಬೇಯೋದಕ್ಕೆ ಸ್ವಲ್ಪ ನೀರು ಬೇಕಲ್ವಾ? ಸೊ ಹಾಗಾಗಿ ಇದನ್ನು ಮತ್ತೆ ಗ್ಯಾಸ್ ಹಚ್ಚಿ, ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಬಿಕಾಸ್ ಅದು ನನಗೆ ಅದು ಸೊಪ್ಪು ಬೇಯೋದಕ್ಕಾದ್ರೂ ನೀರು ಬೇಕಲ್ವಾ? ಇಲ್ಲಾಂದರೆ ಕುಕ್ಕರ್ ಅಷ್ಟೇ, ಓಕೆ? ಸೊ ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಅದು ನೀಟಾಗಿ ಸ್ಟಿರ್ ಮಾಡ್ಕೊಳ್ತೀನಿ. ನೋಡಿ, ನಿಮ್ಗೆ ಗೊತ್ತಾಗ್ತಿದೆ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಫುಲ್ ಸಾಫ್ಟ್ ಆಗಬೇಕದು, ಓಕೆ? ಈ ಹಾಲು ತಿಂದರೆ ಮಾತ್ರ ಹೇಳ್ತಾ ಇಲ್ಲಿ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನೋ ಜೊತೆ ಇದು ಹಾಲು ತಿಂದರೆ ಮಾತ್ರ ಸ್ವರ್ಗ ರಪ್ ಅಂತ ಬಾಸಾಗುತ್ತೆ. ಉಪ್ಪು ಖಾರ ನಿಮಗೆ ಆಪ್ಷನಲ್ ಆಗಿ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಉಪ್ಪು ಖಾರ ಬೇಕು, ಖಾರ ತಿನ್ನೋರು ಖಾರ ಹಾಕ್ಕೊಳ್ಳಿ, ಬೇಡ ಅನ್ನೋರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಆ್ಯಕ್ಚುಲಿ ತುಪ್ಪ ಜೊತೆ ತಿಂತಾರೆ ಮಾತ್ರ ಮಸ್ತಾಗಿರುತ್ತೆ. ನನಗೆ ಕನ್ಸಿಸ್ಟೆನ್ಸಿ ಅಂದರೆ ಸೊಪ್ಪಿಗೆ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಸೊ ಹಾಗಾಗಿ ನೀರು ಹಾಕ್ಕೊಂಡೆ. ಆ್ಯಂಡ್ ಅದು ಒಂದು ಕುದಿ ಬರೋ ಥರ ವೆಯ್ಟ್ ಮಾಡಿದೆ. ಬಟ್ ನನಗೆ ಈಗಲೇ ಸೊಪ್ಪು ಹಾಕ್ಬಿಡೋಣ ಅಂತ ಹೇಳಿ ಸೊಪ್ಪು ಹಾಕಿದೆ. ಸೊ ಆ ಸೊಪ್ಪು ಮುಳುಗೋಷ್ಟು ನಾನು ನೀರು ಹಾಕಿರ್ತೀನಿ, ಬಿಕಾಸ್ ಸೊಪ್ಪು ಬೇಯಬೇಕು ನೀಟಾಗಿ ಅಂತ. ಅದು ಸಣ್ಣಗೆ ಹಚ್ಚಿದ್ದೆ ಅಲ್ವಾ, ನೀವು ದಪ್ಪ ಎಲ್ಲ ಹಚ್ಚೋಬಿಟ್ಟು ಅಲ್ಟಲ್ಲಿ ಸಣ್ಣಗೆ ಹಚ್ಚಿದ್ರೆ ಇದು ಹಾಲು ತುಂಬ ಚೆನ್ನಾಗಾಗೋದು. ಇದು ಎಳೆ ದಂಟಿನ ಸೊಪ್ಪು ತೊಗೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ಸ್ಟೆಮ್ ಎಲ್ಲ ತುಂಬ ಟೇಸ್ಟ್ ಅನಿಸಲ್ಲ. ಇದು ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದು ಸೊಪ್ಪು, ಟೇಸ್ಟ್ ಸಕ್ಕತ್ತಾಗಿತ್ತು. ಅವರೇ ಬೆಳೆದಿದ್ರು, ಸೊ ಹಾಗಾಗಿ ಫ್ರೆಶ್ ಆಗಿತ್ತಲ್ಲ ಲೀವ್ಸು, ಸೊ ಹಾಗಾಗಿ ಇಟ್ ವಾಸ್ ಟೇಸ್ಟಿಂಗ್ ಟೂ ಗುಡ್. ಸೊ ಇದನ್ನು ಹಾಕಿ ಮತ್ತೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಸದ್ಯ ಇದಕ್ಕೇನು ಹಾಕಲ್ಲ. ಮತ್ತೆ ಸ್ಟಿರ್ ಮಾಡಿಬಿಟ್ಟು ನೀಟಾಗಿ, ಅಂದರೆ ಅದು ಎಲ್ಲನೂ ಮೇಲೆ ಕೆಳಗೆ ಆಗಬೇಕಲ್ಲ, ಅಂದರೆ ಬೇಯಬೇಕಾದ್ರೆ ನೀಟಾಗೆಲ್ಲ ಒಂದೇ ಹದದಲ್ಲಿ ಬೇಯಬೇಕಲ್ವ, ಹಾಗಾಗಿ ನೀಟಾಗಿ ಎಲ್ಲನೂ ಸ್ಟಿರ್ ಮಾಡ್ತೀನಿ. ಅಕಸ್ಮಾತ್ ಈ ಪರ್ಟಿಕ್ಯುಲರ್ ಟೈಮಲ್ಲಿ ನಿಮ್ಗೆ ಏನಾದ್ರು ನೀರು ಬೇಕು ಅನ್ಸಿದ್ರೆ ದಯವಿಟ್ಟು ನೀರು ಹಾಕ್ಕೊಳ್ಳಿ. ಇಫ್ ನಾಟ್ ಇಗ್ನೋರ್. ಅಂದರೆ ಸೊಪ್ಪು ಬೇಯೋಷ್ಟು ನೀರು ಇದ್ದರೆ ಸಾಕು ಅದರೊಳಗಡೆ, ಹಾಗಾದರೆ ತುಂಬ ನೀರು ಹಾಕಬಾರ್ದು. ನನಗೀಗ ಯಾಕೋ ಸ್ವಲ್ಪ ನೀರು ಕಮ್ಮಿ ಇದೆ ಅಂತ ಅನ್ನಿಸ್ತಾ ಇದೆ, ಸೊ ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಕನ್ಸಿಸ್ಟೆನ್ಸಿ ಸಿಗಬೇಕು ನನಗೆ, ಓಕೆ? ಸೊ ಇದಾದಮೇಲೆ ಒಂದು ಹದ ಬೇಯುತ್ತೆ ಅಂತ ಕನ್ಫರ್ಮ್ ಆಯಿತು. ಸೊ ಹಾಗಾಗಿ ಲಿಡ್ನ ಮುಚ್ಚಿದೆ. ಲಿಡ್ನ ಮುಚ್ಚಿ ಮತ್ತೆ ಒಂದು 2 to 3 ಕೂಗಿಸ್ಕೊಳ್ತೀನಿ. ಈಗ ಒಂದು ಕಡೆ ಮಡಿಕೆ ಇಟ್ಕೊಳ್ತೀನಿ. ಆ್ಯಕ್ಚುಲಿ ಈ ಅಡುಗೆನ ಮಡಿಕೆಲಿ ಮಾಡಿದ್ರೆ ಸೂಪರ್ ಆಗಿರೋದು. ಸೊ ನಾವು ಎಷ್ಟೇ ಇದನ್ನು ಮೇಂಟೈನ್ ಮಾಡಿದ್ರು ಕೂಡ ಯಾವಾಗ ಢಮ್ ಅನ್ನುತ್ತೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ಎಷ್ಟೇ ಅದಕ್ಕೆ ಫುಲ್ ಎಂತ ಹೇಳ್ತಾರೆ ನೀಟಾಗಿ ಎಲ್ಲ ರೆಡಿ ಮಾಡಿಕೊಂಡು ವಾಶ್ ಮಾಡಿ ಎಣ್ಣೆ ಎಲ್ಲ ಹಚ್ಚಿ ಏನೇ ನಾವು ಮಾಡಿಟ್ರೂ ಕೂಡ ಇದು ಒಡೆಯೋ ಚಾನ್ಸಸ್ ಇದೆ. ಸೊ ಅದಕ್ಕೆ ಏನು ಮಾಡ್ತೀನಿ, ಗ್ಯಾಸ್ ಮೇಲೆ ಇಡ್ಲಿಕ್ಕೆ ಮುಂಚೆ ಎಣ್ಣೆ ಹಾಕಿ ಸುತ್ತ ಅದನ್ನು ಇದು ಮಾಡ್ತೀನಿ. ಆಮೇಲೆ ಇವಾಗ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಇಂಗು, ಹಾಕ್ಕೊಳ್ಳಿ. ಅದು ಸ್ವಲ್ಪ ಸೌಂಡ್ ಬರಬೇಕು, ಹಾಕಿರೋ ಇಂಗು, ಜೀರಿಗೆ, ಸಾಸಿವೆ ಎಲ್ಲನೂ. ಸೊ ಇನ್ನೊಂದು ಕಡೆ ನಾನು ಸೊಪ್ಪು ಮತ್ತು ಬೇಳೆನ ಬೇಯಿಸಿದ್ನಲ್ಲ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ.
ಕಡೆ ಇದು ಸ್ವಲ್ಪ ಸೌಂಡ್ ಬರ್ತಾ ಇರಲಿಲ್ಲ, ಸ್ವಲ್ಪ ದೂರದಲ್ಲೇ ಇದೆ. ಕಾರಣ ಏನಂದರೆ ಮಡಿಕೆ ಅಲ್ವಾ, ಸ್ವಲ್ಪ ಭಯ ಜಾಸ್ತಿ, ಹಾಗಾಗಿ. ಆಮೇಲೆ ನೋಡಿದೆ, ಏನೂ ಆಗಿರಲಿಲ್ಲ. ಸೊ ನೆಕ್ಸ್ಟ್ ಏನು ಮಾಡಿದೆ, ಚಚ್ಚಿರುವಂತಹ ಬೆಳ್ಳುಳ್ಳಿ ಮತ್ತು ಶುಂಠಿನ ಇದಕ್ಕೆ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸಾಸಿವೆ ಕಮ್ಮಿ ಆಯಿತು ಅಂತ ಅನಿಸು, ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಇನ್ನೂ ಸಿಡಿತಿರಲಿಲ್ಲ, ಬಿಕಾಸ್ ಮಡಿಕೆ ಫುಲ್ ಹೀಟ್ ಆಗಬೇಕಲ್ವಾ, ಹಾಗಾಗಿ. ಈಗ ಚಚ್ಚಿರುವಂಥ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ತೀನಿ. ನೀಟಾಗಿ ಬಳ್ದು ಹಾಕ್ಕೊಂಡಿದ್ದೆ. ಬೆಳ್ಳುಳ್ಳಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಈ ಮಡಿಕೆಲಿ ಅಡುಗೆ ಮಾಡುವಾಗ ನೀವು ಮರದ ಕೈನ ಯೂಸ್ ಮಾಡಿ, ಸ್ಟೀಲಲ್ಲೇ ಯೂಸ್ ಮಾಡಬೇಡಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡೆ. ಕರಿಬೇವು ಇವತ್ತು ವಿಡಿಯೋ ಮಾಡೋ ಸ್ಟೈಲಾಗಿ ಹಾಕೋಣ ಅಂದ್ಕೊಂಡೆ, ಬಟ್ ಅಷ್ಟು ಸ್ಟೈಲಾಗಿ ಬರಲಿಲ್ಲ, ಹಾಗಾಗಿ ನಾರ್ಮಲಾಗಿ ಹಾಕ್ಕೊಂಡೆ. ಈಗ ಬೇಯಿಸಿಟ್ಟಿರುವಂತಹ ಬೇಳೆ ಮತ್ತು ಸೊಪ್ಪಿದೆಯಲ್ಲ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ. ಸೊ ಕುಕ್ಕರ್ನ ನೀಟಾಗಿ ತೋರ್ಸೋಕ್ಕಾಗಲಿಲ್ಲ. ಈಗ ಟ್ರೈ ಮಾಡ್ತೀನಿ ನೋಡಿ, ಇಷ್ಟು ಬೆಂದಿದೆ ನೀಟಾಗಿ. ಸೊ ಆಮೇಲೆ ಇವಾಗ ಕುಕ್ಕರಲ್ಲಿರೋದನ್ನೆಲ್ಲ ಇದಕ್ಕೆ ಬಸ್ಕೊಳ್ತೀನಿ. ನೀಟಾಗಿ ಬಸ್ಕೊಳ್ಳಿ, ವೇಸ್ಟ್ ಮಾಡಬೇಡಿ. ಅಲ್ಟಲ್ಯೂ ಸೊಪ್ಪು ಬೇಳೆ ಎಲ್ಲ ಇವಾಗ ಕಾಸ್ಟ್ಲಿ ಇದೆ, ಜೊತೆಗೆ ಊಟ ವೇಸ್ಟ್ ಮಾಡಬಾರ್ದಲ್ಲ. ಸೊ ಹಾಗೆ ಅನ್ನ ಪರಬ್ರಹ್ಮ ಸ್ವರೂಪ ಅಂತಾರೆ ಅಲ್ವಾ. ಸೊ ಹಾಗಾಗಿ ದಯವಿಟ್ಟು ಯಾರೂ ಅನ್ನನ ವೇಸ್ಟ್ ಮಾಡಬೇಡಿ. ಅಕಸ್ಮಾತ್ ನಿಮಗೆ ಜಾಸ್ತಿ ಆಗಿದ್ದರೆ ಯಾರಿಗಾದರೂ ಕೊಡಿ, ಬಟ್ ಬಿಸಾಕಬೇಡಿ, ಆಯಿತಾ. ಸೊ ಇವಾಗ ಸ್ವಲ್ಪ ಕಲರ್ ಚೆನ್ನಾಗಿ ಕಾಣಿಸ್ಲಿ ಅಂತ ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ ಮೋಸ್ಟ್ ಆಫ್ ದ ಅಡುಗೆಗೆ ನಾನು ಯಾಕೆ ಯೂಸ್ ಮಾಡ್ತೀನಿ ಅಂತ, ಆ್ಯಂಟಿ ಆಕ್ಸಿಡೆಂಟ್ ಆಗಿರುತ್ತೆ. ನಮ್ಗೆ ಏನೇ ಅಂತ ಹೇಳ್ತಾರೆ ಇಶ್ಯೂಸ್ ಇತ್ತು ಅಂತ, ಹೆಲ್ತಲ್ಲಿ ಏನಾದ್ರು ಇಶ್ಯೂಸ್ ಇತ್ತು ಅಂದರೆ ಇದು ಒಳ್ಳೆ ಆ್ಯಂಟಿಬಯೋಟಿಕ್ ಥರ ವರ್ಕ್ ಮಾಡುತ್ತೆ. ಸೊ ಹಾಗಾಗಿ ನಾನು ಮೋಸ್ಟ್ ಆಫ್ ದ ಅಡುಗೆಗೆ ಅರಿಶಿನ ಪುಡಿ ಯೂಸ್ ಮಾಡ್ತೀನಿ. ಈಗ ನೀಟಾಗಿ ಒಂದು ಸ್ಟಿರ್ ತೊಗೊಳ್ಳಿ. ಆ್ಯಕ್ಚುಲಿ ಇದೇನು ಗೊತ್ತಾ, ಈ ಪಾತ್ರೆಯಲ್ಲಿ ಮಾಡುವಾಗ ನಾನು ಅಂದರೆ ಈ ಅಡುಗೆ ಮಾಡ್ಬೇಕಾದ್ರೆ ಸ್ಟಿರ್ ಮಾಡ್ತಾನೆ ಇರಬೇಕು, ಬಿಕಾಸ್ ಇಲ್ಲಾಂದರೆ ಪಾತ್ರೆಗೆ ಒಂದು ಸ್ವಲ್ಪ ಅಂಟ್ಕೊಂಡಂಗೆ ಆಗಿಬಿಡುತ್ತೆ. ಹಾಗಾಗಿ ನೀಟಾಗಿ ಸ್ಟಿರ್ ಮಾಡ್ತಾನೆ ಇರಬೇಕು. ಈಗ ಸ್ವಲ್ಪ ನಾನು ಉಪ್ಪು ಹಾಕ್ಕೊಳ್ತೀನಿ. ಬೇಳೆ ಬೇಯಿಸುವಾಗ ಅಥವಾ ಸೊಪ್ಪು ಇದು ಮಾಡ್ಬೇಕಾದ್ರೆ ನಾನು ಉಪ್ಪು ಹಾಕಿರಲಿಲ್ಲ. ಈಗ ನಿಮ್ಗೆ ಎಷ್ಟು ಟೇಸ್ಟಿಗೆ ಬೇಕೋ ಆ ಉಪ್ಪು ಹಾಕ್ಕೊಳ್ಳಿ. ಓಕೆ, ಮತ್ತೆ ನೀಟಾಗಿ ಸ್ಟಿರ್ ಮಾಡ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು, ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ. ಹೇಗಿದೆ ನೋಡಿ ಹಾಗೆ. ಈಗ ಅದು ಒಂದು ಕುದಿ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದು ಕುದಿ ಬಂದಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕಿ ಮತ್ತೆ ಒಂದು ರೌಂಡ್ ಕುದಿಸಿದ್ರೆ ಹೇಗಿರುತ್ತೆ ಗೊತ್ತಾ. ಆ್ಯಕ್ಚುಲಿ ಇದ್ರಲ್ಲಿ ಒಂದು ಬೆನಿಫಿಟ್ ಏನಂದರೆ, ಇದರಲ್ಲಿ ಅಡುಗೆ ಮಾಡಿದ್ರೆ ಹಾಟ್ ಬಾಕ್ಸ್ ಬೇಡ ಆಗುತ್ತೆ, ಬಿಕಾಸ್ ಇದರಲ್ಲಿ ತುಂಬ ಹೊತ್ತು ಬಿಸಿ ಇರುತ್ತೆ. ಆ್ಯಂಡ್ ಈ ಮಣ್ಣಿನ ಸ್ಮೆಲ್ಲಿಗೆ ಈ ಅಡುಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೆ ಟೇಸ್ಟ್ ಅನಿಸುತ್ತೆ ಅಂತ ಹೇಳಿದ್ರೆ, ನೀವು ತುಪ್ಪ ಹಾಕದೇ ಇದ್ರೂ ಕೂಡ ಈ ಅಡುಗೆ ತುಪ್ಪ ಹಾಕ್ದಂಗೆ ಟೇಸ್ಟ್ ಬರುತ್ತೆ. ಬಟ್ ಆ್ಯಕ್ಚುಲಿ ಟೇಸ್ಟ್ ವೈಸ್ ಮಾತ್ರ ಯಮ್ಮಾಗಿರುತ್ತೆ. ಈ ಸಪ್ಪೆ ಊಟ ಮಾಡೋರಿಗೆ ಇದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ಸ್ಪೈಸಿ ಆಗಿರೋರ್ಗೂ ಚೆನ್ನಾಗಿ ಅನಿಸುತ್ತೆ. ಬಟ್ ಸೊಪ್ಪು ಸೊದೆ ತಿನ್ನೋ ಅಂತ ನಮ್ಮಂಥ ವೆಜ್ಗೆ ಮಾತ್ರ ಇದು ತುಂಬ ಇಷ್ಟ ಆಗುತ್ತೆ. ಇದನ್ನು ನೀವು ಚಪಾತಿ ಜೊತೆ ತಿನ್ಬೋದು, ದೋಸೆ ಜೊತೆ ತಿನ್ಬೋದು, ಬಿಸಿ ಅನ್ನ ಜೊತೆ ತಿನ್ಬೋದು, ಮುದ್ದೆ ಜೊತೆನೂ ತಿನ್ನೋಕ್ಕೆ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನನಗಾಗುತ್ತೆ. ಬಟ್ ಯು ಗೈಸ್ ಕ್ಯಾನ್ ಟ್ರೈ, ಟೇಸ್ಟ್ ಮಾಡಿ ಫಸ್ಟ್. ಓಕೆ, ಇದು ನೀಟಾಗಿ ಒಂದು ಸೈಡಿಂದ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ ನನಗೆ. ಕಾಣಿಸ್ತಿದೆಯಾ? ಆ ಕಡೆ ಒಂದು ಸೈಡಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದೆ. ಬಿಸಿ ಅನ್ನ ಜೊತೆ ಸಾಂಬಾರು ಹೆಂಗಿರುತ್ತೆ ಗೊತ್ತಾ. ತಿರುಗಿಸ್ತಾನೆ ಇದ್ದೀನಿ. ಕಾರಣ ಏನಂದರೆ ಮಡಿಕೆಗೆ ಈ ಸಾಂಬಾರು ಅಂಟ್ಕೊಳ್ಬಾರ್ದು ಅಂತ ಅಷ್ಟೇ, ಬೇರೇನಿಲ್ಲ. ಬಟ್ ಆ್ಯಕ್ಚುಲಿ ಮಡಿಕೆಲ್ಲ ಅಡುಗೆ ಮಾಡಿ ಈ ಅಡುಗೆ ಮಾಡಿದ್ರೆ ಮಾತ್ರ ಸೂಪರಾಗಿರುತ್ತೆ. ಆ್ಯಕ್ಚುಲಿ ಮಡಿಕೆನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಇದೆ, ಬಟ್ ಟೇಸ್ಟ್ ವೈಸ್ ಮಾತ್ರ ಹೇಳ್ತೀನಿ, ಇಟ್ಸ್ ಆಸಮ್. ಯು ಗೈಸ್ ಕ್ಯಾನ್ ಟ್ರೈ. ಬಟ್ ಇದನ್ನು ವಾಶ್ ಮಾಡೋದು ಸ್ವಲ್ಪ ಕಷ್ಟ ಇದೆ, ಬಟ್ ಅದಕ್ಕೂ ಕೂಡ ತುಂಬ ಜನ ಐಡಿಯಾಸ್ ಕೊಟ್ಟಿದ್ದಾರೆ. ಐ ಹ್ಯಾವ್ ಸ್ಟಾರ್ಟೆಡ್ ಇಟ್, ಬಟ್ ಇಟ್ಸ್ ವರ್ಕಿಂಗ್ ಫೈನ್ ಫಾರ್ ಮೀ. ಕುದಿ ಬರೆಯೋಕ್ಕೆ ಸ್ಟಾರ್ಟ್ ಆಯಿತು ಆ್ಯಂಡ್ ಸಾಂಬಾರ್ ಈಸ್ ಗೆಟಿಂಗ್ ರೆಡಿ. ನಿಮಗೆ ಹುಳಿ ಇಷ್ಟ ಆಯಿತು ಅಂದರೆ ಇದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಇಫ್ ನಾಟ್ ಯು ಇಗ್ನೋರ್. ನಂಗೆ ಹುಳಿ ಬೇಡ ಅನಿಸ್ತು, ವೆದರ್ಗೆ ಸ್ವಲ್ಪ ಸ್ಪೈಸಿಯಾಗಿರಬೇಕು ಅಂತ ಅನ್ನಿಸ್ತು. ಸೊ ಚಿಲ್ಲಿ ಹಾಕಿದರೂ ಕೂಡ ನಂಗೆ ಯಾಕೋ ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಖಾರ ಬೇಕು ಅಂತ. ಸೊ ಅದನ್ನು ಹಾಕ್ಕೊಂಡೆ ನೀಟಾಗಿ ಒಂದು ಸ್ಟಿರ್ ಮಾಡ್ತೀನಿ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡೆ ಇದಕ್ಕೆ.
ನೀಟಾಗಿ ಆ ಚಿಲ್ಲಿ ಪೌಡ್ರೆಲ್ಲ ಮೆಲ್ಟ್ ಆಗಬೇಕು. ಆ ಥರ ನೀಟಾಗಿ ತಿರುಗಿಸ್ಕೊಳ್ಳಿ. ಕುದಿಯಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಏನು ನಾವು ಚಿಲ್ಲಿ ಪೌಡ್ರ್ ಮತ್ತು ಧನಿಯಾ ಪೌಡ್ರ್ ಹಾಕಿದ್ವಲ್ಲ ಅದೆಲ್ಲ ನೀಟಾಗಿ ಮೆಲ್ಟ್ ಆಗಬೇಕಂತ ಹೇಳಿ ನೀಟಾಗಿ ಸ್ಟಿರ್ ಮಾಡ್ತಿದ್ದೀನಿ. ಇಫ್ ನಾಟ್ ನಿಮ್ಗೆ ಈ ಥರ ಮಾಡೋದು ಕಷ್ಟ ಆಯಿತು ಅಂದರೆ ಸ್ವಲ್ಪ ನೀರು ಹಾಕಿ ಚಿಲ್ಲಿ ಪೌಡರ್ ಮತ್ತು ಆ ಧನಿಯಾ ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿದ್ರು ಕೂಡ ಇಟ್ ವಿಲ್ ವರ್ಕ್. ಘಮ್ ಅಂತ ಇದೆಯಾ? ಹೇಗಿದೆ ಅಂತ ಪ್ಲೀಸ್ ಅಡುಗೆ ಮಾಡಿ ಹೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ? ಐ ವಿಲ್ ಬಿ ವೇಟಿಂಗ್ ಫಾರ್ ಯುವರ್ ಕಮೆಂಟ್ಸ್ ಆ್ಯಂಡ್ ಲೈಕ್ಸ್. ನೀವೆಲ್ರಿಗೂ ಮೋಟಿವೇಟ್ ಮಾಡಿದ್ರೆ ತಾನೇ ನಮಗೂ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಅಡುಗೆ ಮಾಡಬೇಕು ಅಥವಾ ರಂಗೋಲಿ ಬಿಡಬೇಕು ಅಂತ ಅನಿಸುತ್ತೆ. ನೀವು ಕಮೆಂಟ್ ಆ್ಯಂಡ್ ಲೈಕ್ ಮಾಡಿಲ್ಲ ಅಂತಂದರೆ ಇದೆಲ್ಲ ವೇಸ್ಟ್ ಆಗುತ್ತೆ ನಮ್ಮ ಟೈಮು ಅಂತ ಬಿಡಬೇಕು ಅನಿಸುತ್ತೆ. ಒಂದು 5 ಮಿನಿಟ್ಸ್ ಕುದಿಸೋಣ ಅಂತ ಅಂದ್ಕೊಂಡೆ. ನಾನು ಕ್ಯಾಮ್ರಾನ ಈಗ ಚೆಕ್ ಮಾಡ್ತಿದ್ದೆ ಬಿಕಾಸ್ ಈ ಹಬೆಗೆ ಕ್ಯಾಮ್ರಾನ ಮುಚ್ಕೊಂಡು ಬಿಡ್ತಾ ಅಂತ ಡೌಟ್ ಆಯಿತು. ಇದಾದಮೇಲೆ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ ಆ್ಯಂಡ್ ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿ ಒಂದು 5 ಮಿನಿಟ್ಸ್ ಆಗಿದೆ ಅಂತ ಅಂದ್ಕೊಳ್ಳಿ ಈಗ. ಓಕೆ, ಸೊ ಅಂದರೂ ನೋಡಿ ಅದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಗ್ಯಾಸ್ ಆಫ್ ಮಾಡಿ 5-10 ಮಿನಿಟ್ಸ್ ಆದರೂ ಕೂಡ ಕುದೀತಾ ಇದೆ ಅದು. ಮತ್ತೆ ಮುಚ್ಚಿಟ್ಬಿಡ್ತೀನಿ. ಆಮೇಲೆ ಒಂದು ತಟ್ಟೆಗೆ ಅನ್ನ ಹಾಕ್ಕೊಳ್ತೀನಿ. ಸಾಂಬಾರು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾ ಇದ್ದರೆ ಯಮ್ ಅನಿಸುತ್ತೆ. ಯು ಗೈಸ್ ಕ್ಯಾನ್ ಟ್ರೈ ದಿಸ್ ಗೈಸ್, ಐ ಆಮ್ ಟೆಲಿಂಗ್ ಯು. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ಬಿಸಿ ಇತ್ತಲ್ವ, ಸೊ ಕೈ ಸುಡ್ತಾ ಇತ್ತು. ತುಪ್ಪ ಎಲ್ಲ ಲೈಟಾಗಿ ಮೆಲ್ಟ್ ಆಗಿದೆ. ಯಮ್. ಈ ವೆದರ್ಗೆ ಇದನ್ನು ತಿಂತಾರೆ ಹೇಗಿರುತ್ತೆ ಗೊತ್ತಾ? ಪ್ಲೀಸ್ ಡೂ ಟ್ರೈ ಆಯಿತಾ? ಥ್ಯಾಂಕ್ ಯು ಸೊ ಮಚ್. ಮೀಟ್ ಯು ಟುಮಾರೋ. ಬಾಯ್. ಹ್ಯಾವ್ ಅ ಗ್ರೇಟ್ ಡೇ ಗೈಸ್. ಬಾಯ್.